ನಮಸ್ತೆ ಅಹೋರಾತ್ರ, ತಮಗೆ ಹೃದಯಪೂರ್ವಕ ಅನಂತ ಕೋಟಿ ನಮಸ್ಕಾರಗಳು. ಈ ವಿಡಿಯೋ ಮಾಡ್ತಾರಂಥ ಮೂಲ ಉದ್ದೇಶ ಏನಂದರೆ, ತಾವು ವೃಕ್ಷರಕ್ಷ ಎಂಬ ಅಭಿಯಾನ ಕೈಗೊಂಡು ಕರ್ನಾಟಕದಾದ್ಯಂತ ಸಾಕಷ್ಟು ಗಿಡ ಮರಗಳನ್ನು ನೆಡುವಂಥದ್ದು ಮತ್ತು ಆ ಗಿಡಗಳಿಗೆ ನೀರು ಹೋಗದೇ ಇರೋವಂಥ ಜಾಗದಲ್ಲಿ ನೀರು ಹೋಗುವಂಥ ಮಾಡ್ತಿರೋಂಥ ಕೆಲಸಗಳು ಭಾಳ ಅದ್ಭುತವಾಗಿದೆ. ಅದಕ್ಕೆ ಎಲ್ಲ ನನಗಂತೂ ಭಾಳಷ್ಟು ಖುಷಿ ಪಟ್ಟಿದೆ. ನಾನು ಏನಕ್ಕೆ ಈ ವಿಡಿಯೋ ಮಾಡಿದೆ ಅಂತಂದರೆ, ನಾನು ಹೋದಷ್ಟ ಇದೇ ಟೈಮಲ್ಲಿ ಒಂದು ಗಿಡಗಳನ್ನ ನೆಟ್ಟಿದ್ದೆ. ಒಂದು ತಮಗೆ ತೋರಿಸ್ತೀನಿ ನೋಡಿ, ಇದು ಅರಳಿ ಗಿಡ, ಅರಳಿ ಗಿಡ ಮತ್ತು ಒಂದು ಬೇವಿನ ಮರವನ್ನು ನಾನು ಇಲ್ಲಿ ನೆಟ್ಟಿರ್ತೇನೆ. ಇದು ಒಂದು ವರ್ಷ ಕಾಲ ಆಯಿತು ನೆಟ್ಟು. ನಾನು ಸರಿಸುಮಾರು 700 ಮೆಟ್ಟಿಲುಗಳ ಹತ್ಕೊಂಡು ಬಂದಾಗ ಈ ಪ್ರದೇಶದಲ್ಲಿ ನಾನು ನಿಂತಿದ್ದೇನೆ. ಈ ಪ್ರದೇಶದ ಹೆಸರು ಶ್ರೀ ಕಂಬದ ನರಸಿಂಹಸ್ವಾಮಿ ಪುಣ್ಯಕ್ಷೇತ್ರ. ಇದು ನಾನು ಇಲ್ಲಿ ಭಗವಂತನ ಸೇವೆ ಮಾಡ್ತಾ ಇರ್ತೇನೆ. ನನಗೆ ಇಲ್ಲಿ ಈ ಪ್ರಪಂಚದಲ್ಲಿ ಏನೇ ಮಾಡಿದ್ರೂ ಯಾವುದು ಉಳಿಯಲ್ಲ, ಆದರೆ ಈ ಮರಗಿಡಗಳು ಶಾಶ್ವತವಾಗಿ ಸಾಕಷ್ಟು ಕಾಲ ಇಲ್ಲಿ ಉಳಿತವೆ. ಮಾಡಿದ್ರೆ ಈ ಕೆಲಸ ಮಾಡಬೇಕು ಅಂತ ನನಗೆ ಒಂದು ಮನಸ್ಸಲ್ಲಿ ಬಂದು ಈ ಗಿಡಗಳು ನೆಟ್ಟೆ. ಆದರೆ ಪ್ರಕೃತಿ ವಿಪೋಕದಿಂದ ಈ ಗಿಡ ಬೆಂಕಿ ದುರಂತಕ್ಕೆ ಇದು ಸುಟ್ಟೋಗಿತ್ತು. ಎರಡು ಗಿಡಗಳು ಸುಟ್ಟೋಗ್ಬಿಟ್ಟಿದ್ದೋ. ನಾನು ಭಗವಂತನಲ್ಲಿ ಬೇಡ್ಕೋತಾ ಇದ್ದೆ, ಈ ನಾನು ನೆಡಬೇಕಾದ್ರೂ ಕೂಡ ಇದನ್ನು ಭಗವಂತನಲ್ಲಿ ನಾನು ಕೇಳಿಕೊಂಡಿದ್ದೆ, ಈ ಗಿಡಗಳಿಗೆ ಯಾವುದೇ ಥರ ತೊಂದರೆ ಆಗದೇ ಇರಲಿ ಅಂತ ಸೂರ್ಯ ಭಗವಂತನನ್ನು ಭಾಸ್ಕರನನ್ನು ನಿಂತು ಇಲ್ಲೇ ಪ್ರಾರ್ಥನೆ ಮಾಡಿ ಗಿಡಗಳು ನೆಟ್ಟಿದ್ದೆ. ನಾನು ಕಣ್ಣಾರೆ ನೋಡಿದ್ದೆ, ಈ ಗಿಡಗಳು ಸುಟ್ಟು ಎಲ್ಲ ಕರಕಲಾಗಿತ್ತು. ನಾನು ಅರ್ಧ ಗಿಡನೂ ಮುರಿದಾಕ್ಬಿಟ್ಟಿದ್ದೆ. ಇದನ್ನು ಹೋಯ್ತು ನೋಡಿ, ಕಾಣಿಸ್ತಾ ಇರ್ಬೋದು, ಈ ಗಿಡ ಮುರಿದಾಕ್ಬಿಟ್ಟಿದ್ದೆ ನಾನು. ಹೋಯ್ತು ಇದು ಬಿಡಲ್ಲ ಅನ್ನೋದನ್ನು ನೋಡಿ, ಈ ಗಿಡನೂ ಅಷ್ಟೇ ಮುರಿದಾಕಿದ್ದೆ ನಾನು, ಬರಲ್ಲ ಇದು ಅಂತ. ಆದರೆ ಕೆಲವು ದಿನಗಳ ನಂತರ ನಾನು ಈ ಕಡೆ ಬರಲಿಲ್ಲ. ಭಗವಂತನ ಕೃಪೆಯೋ ಏನೋ, ಅವನ ಆಶೀರ್ವಾದವೋ ಏನೋ ಗೊತ್ತಿಲ್ಲ, ಮತ್ತೆ ಗಿಡ ಸಾಕಷ್ಟು ಅದ್ಭುತವಾಗಿ ಚಿಗುರಿತು. ನೆಕ್ಸ್ಟು ನಾನು ಇದನ್ನು ಯಾವುದೇ ರೀತಿ ಬೆಂಕಿಗೆ, ಇಲ್ಲಿ ಈ ಹುಲ್ಲುಗಳು ವರ್ಷಕ್ಕೊಂದ್ಸಲ ಬೆಂಕಿ ಹಾಕ್ತಾರೆ ಇಲ್ಲಿ ಈ ಹುಲ್ಲುಗಳಿಗೆ, ಅದು ಒಣಗೋದ ಮೇಲೆ ಬೆಂಕಿ ಹಾಕಿದಾಗ ಇಲ್ಲಿ ಬೆಂಕಿ ಬಂದೇ ಬಂದ್ಬಿಡುತ್ತೆ. ಅದಕ್ಕೆ ನೆಕ್ಸ್ಟು ವರ್ಷ ಈ ಹುಲ್ಲೆಲ್ಲ ತೆಗೆಸಿ ಈ ಏನಾದರೂ ಮಾಡಿ ಈ ಗಿಡಗಳನ್ನು ನನ್ನ ಉಳಿಸ್ಕೋಬೇಕು ಅಂತ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ, ಭಗವಂತನ ಕೇಳ್ಕೊತಾ ಇದ್ದೀನಿ. ಈ ವಿಷಯನ ತಮ್ಮ ಹತ್ರ ಹಂಚ್ಕೊಳ್ಳೋಣ. ಯಾಕೆಂದರೆ ನಾನೇನು ದೊಡ್ಡ ಕಾರ್ಯ ಮಾಡಿದ್ದೀನಿ ಅಂತ ಏನಲ್ಲ, ಒಂದು ಒಬ್ಬರಿಗೆ ನಾವು ಮಾಡೋ ಕೆಲಸನ ಹಂಚ್ಕೊಂಡಾಗ ನನಗೂ ಮನಸ್ಸಿಗೆ ಒಂದು ತೃಪ್ತಿ ಆಗುತ್ತೆ. ಮತ್ತು ತಾವು ಇದರ ಬಗ್ಗೆ ಆಸಕ್ತಿ ಇರೋದನ್ನು ತಮಗೆ ಹಂಚ್ಕೊಂಡಾಗ ತಮಗೂ ಒಂದಷ್ಟು ಖುಷಿ ಕೊಡ್ಬೋದು ಅನ್ನೋ ಭಾವನೆಯಿಂದ ತಮಗೋಸ್ಕರ ತಿಳಿಸೋಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ತಮ್ಮ ವಿಚಾರ ಎಲ್ಲವೂ ಸಮಾಜಕ್ಕೆ ಸಾಕಷ್ಟು ಒಳಿತನ್ನು ತರ್ತಿದೆ. ತಾವು ಹೀಗೆ ಮುಂದುವರಿಬೇಕು, ಸಮಾಜಕ್ಕೆ ಯುವಕರಿಗೆ ಒಳ್ಳೆ ಮಾರ್ಗದರ್ಶನ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ತಮ್ಮೆಲ್ಲರಿಗೂ ನಾನು ವಂದನೆಗಳನ್ನು ತಿಳಿಸ್ತಿದ್ದೇನೆ. ವಂದೇ ಮಾತರಂ, ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಭಾರತ್ ಮಾತಾ ಕೀ ಜೈ.